ಮಾಹಿತಿಗಾಗಿ ಜೈನ ಕಾಂಟ್ಯಾಕ್ಟ್ ಮಾಡಿ. ಹಾಯ್ ಎವ್ರಿವನ್, ವೆಲ್ಕಮ್ ಬ್ಯಾಕ್ ಟು ಅನದರ್ ವ್ಲಾಗ್. ಇವತ್ತಿನ ಟ್ರೆಕ್ ಬಂದು ಒಂದು ಲೇಕ್ ವ್ಯೂ ಪಾಯಿಂಟ್ಗೆ ಹೋಗ್ತಾ ಇದ್ದೀವಿ. ಮನೆ ಹತ್ತಿರದಲ್ಲೇ ಇದೆ, 5 minutes ಡ್ರೈವ್ ಬಂದು ನಮ್ಮ ಅಪಾರ್ಟ್ಮೆಂಟಿಂದ. ಸೊ ಇದು ನಿಯರ್ ವಜ್ರಮುನಿ ಟೆಂಪಲ್ ಬರುತ್ತೆ ತಲಗಟ್ಪುರ ಹತ್ರ, ಅಲ್ಲಿ ನಿಯರ್ ಬೈ ಅಲ್ಲೇ ಇದು. ಸೊ ಲೇಕ್ ಇದೆ, ತುಂಬ ಬ್ಯೂಟಿಫುಲ್ ಆಗಿದೆ ಅಂದರು. ಸೊ ಲೆಟ್ಸ್ ಗೋ ಫೋರ್ ಅಂತ ಹೇಳಿ ಎಲ್ಲರೂ ಹೋಗ್ತಿದ್ದೀವಿ. ಇಟ್ಸ್ 8 to 10 kilometers ವಾಕ್ ಇದು. ಸೊ ಕಮ್ ಲೆಟ್ಸ್ ಬಿಗಿನ್. ಸೊ ಮೇಕ್ ಶೂರ್ ಈ ಪ್ಲೇಸಿಗೆ ನೀವು ವಿಸಿಟ್ ಮಾಡೋಂಗಿದ್ರೆ ಗ್ರೂಪ್ನಲ್ಲೇ ಹೋಗಬೇಕು. ಏನಕ್ಕಂದರೆ ಎಲಿಫೆಂಟ್ಸ್ ಕೂಡ ಸ್ಪಾಟ್ ಆಗಿದೆ ಲಾಸ್ಟ್ ಮಂತ್ ಅಂತೆ, ಆ್ಯಂಡ್ ದೆನ್ ಚೀತಾ ಕೂಡ ಸ್ಪಾಟ್ ಆಗಿದೆ ಅಂತ ಹೇಳ್ತಾರೆ. ಆ್ಯಂಡ್ ದೆನ್ ತುಂಬಾ ನಾನು ಕೂಡ ಸುದ್ದಿ ಕೇಳಿದ್ದೀನಿ, ಎಲಿಫೆಂಟ್ಸ್ ಬಂದು ಕೆಲವ್ರನ್ನ ತುಳಿದು ಸಾಯಿಸಿದೆ ಅಂತಲೂ ಕೂಡ. ವಜ್ರಮುನಿ ದೇವಸ್ಥಾನ ಹತ್ರ ದೇರ್ ಆರ್ ಲೈಕ್ ಸಮ್ ಸ್ಟೋರೀಸ್. ಸೊ ಐ ಡೋಂಟ್ ನೋ ಹ್ಯಾಸ್ ಫಾರ್ ಅದು ನಿಜಾನ ಸುಳ್ಳ ಅಂತ ಗೊತ್ತಿಲ್ಲ, ಬಟ್ ಕಾಣಿಸ್ಕೊಂಡಿರೋದಂತೂ ನಿಜ. ಸೊ ನೆಕ್ಸ್ಟ್ ಮಂತ್ ಬಂದು ಎಲಿಫೆಂಟ್ ಸ್ಪಾಟ್ ಆಗಿತ್ತಂತೆ, ಆ್ಯಂಡ್ ದೆನ್ ಇವನ್ ಚೀತಾ ಕೂಡ ರೀಸೆಂಟ್ಲಿ. ಸೊ ಮೇಕ್ ಶೂರ್ ನೀವು ಈ ಪ್ಲೇಸ್ನ ವಿಸಿಟ್ ಮಾಡೋಂಗಿದ್ರೆ ಗ್ರೂಪ್ ಜೊತೆನೇ ವಿಸಿಟ್ ಮಾಡಿ. ಹಾಕಿದ್ದಾರೆ, ಫಾರೆಸ್ಟ್ ಇದೆ ಆ ಕಡೆಗೆ. ಆಲ್ಮೋಸ್ಟ್ ನಿಯರ್ಲಿ 30. ವ್ಯೂ ಎಷ್ಟು ಚೆನ್ನಾಗಿದೆ. ಶಬ್ದ ಕೇಳಿಸ್ತಾ ಇದೆಯಲ್ಲ ಅಷ್ಟು ಚೆನ್ನಾಗಿ. ಆ್ಯಂಡ್ ದೆನ್ ಮತ್ತೆ ಚಿಲಿಪಿಲಿ ಮತ್ತೆ ಹಕ್ಕಿ ಶಬ್ದಗಳು, ಬರ್ಡ್ ನಾಯ್ಸ್. ಆ್ಯಂಡ್ ದೆನ್ ಎವ್ರಿವೇರ್ ದಟ್ ಐ ಕ್ಯಾನ್ ಫೀಲ್ ದಟ್ ತುಳಸಿ, ಯು ನೋ. ಯಾ, ಒಂಥರ ಘಮ್ ಅಂತಿದೆ, ಯಾವುದೋ ಫ್ರೇಗ್ರೆನ್ಸ್ದು ಪ್ಲಾಂಟ್ಸ್ ಇದೆ ಇಲ್ಲಿ, ಬಟ್ ತುಳಸಿ ಕೂಡ ಬರ್ತಿದೆ. ಕೇಳಿಸ್ಕೊಳ್ಳಿ.
Sumata, are you liking? So you like to come early morning to walk? Yes, say properly. No. ನಮ್ಮ ಜೊತೆಗೆ ಇವರು ಒಬ್ರು ಇದ್ದಾರೆ. ಆಯ್ತಾ? Yes, you saw lake. Okay, let's go. Okay, let's go. ನಾವಿವತ್ತು ಹೋಗ್ತಿರೋದು ಒಂದು ಲೇಕ್ ಹತ್ರ. ಫೈನಲಿ ರೀಚ್ ಆದ್ವಿ. ಆಲ್ಮೋಸ್ಟ್ 1.5 ಅವರಿಂದ ವಾಕ್ ಮಾಡ್ತಾನೆ ಇದ್ದೀವಿ. ವಜ್ರಮುನಿ ಟೆಂಪಲ್ ಇದೆಯಲ್ಲ, ಆ ರೋಡಲ್ಲಿ ಬರಬೇಕು ತಲಗತ್ಪುರ ಹತ್ರ. ಸೊ ಅಲ್ಲಿಂದ ಸ್ವಲ್ಪ ಹೊರಗಡೆ ಲೆಫ್ಟಿಗೆ ಬಂದು ನಾವು ಟ್ರೆಕ್ನ ಕಾರ್ ಪಾರ್ಕ್ ಮಾಡಿ ಟ್ರೆಕ್ನ ಸ್ಟಾರ್ಟ್ ಮಾಡಿದ್ವಿ 6:45. ಆ್ಯಂಡ್ ದೆನ್ ನಾವು 8:20 ಮಾರ್ನಿಂಗ್. ಸೊ ನಾವು ರೀಚ್ ಆದ್ವಿ ಲೇಕ್ನ. ಸೊ ಆಲ್ಮೋಸ್ಟ್ 9,000 ಸ್ಟೆಪ್ಸ್ ಆಗಿದೆ. ಎವ್ರಿ ವೀಕ್ ಕರ್ಕೊಂಡು ಹೋಗ್ತಾರೆ ಈ ಥರ ಒಂದೊಂದು ಡಿಫ್ರೆಂಟ್ ಪ್ಲೇಸಸ್ಗೆ. ಬಟ್ ಇವತ್ತು ಬಂದು ತುಂಬ ಹತ್ತಿರದಲ್ಲೇ ಈ ಪ್ಲೇಸ್ಗೆ ಜಸ್ಟ್ ವಾಕ್ ಇದೆ ಅಷ್ಟೇ. ವಾಕ್ನಲ್ಲಿ ಬಂದ್ವಿ. ಸೊ ನಿಮಗೂ ಕೂಡ ಎವ್ರಿ ಮಂತ್ ಕೂಡ ಬಿಗ್ ಟ್ರಿಪ್ಸ್ ಇರುತ್ತೆ ಔಟ್ ಆಫ್ ಬ್ಯಾಂಗ್ಳೂರ್. ಸೊ ಲೈಕ್ ಒಂದು 200-250 ಕಿಲೋಮೀಟರ್ ದೂರ ಹೋಗ್ತಾರೆ. ಸೊ ಇಂಟ್ರೆಸ್ಟ್ ಇರೋರು ಜೈನ ಕಾಂಟ್ಯಾಕ್ಟ್ ಮಾಡಿ ನೀವು ಕೂಡ ನಮ್ಮ ಜೊತೆ ಎವ್ರಿ ವೀಕ್ ಈ ಥರ ಟ್ರೆಕ್ಕಿಂಗ್ಗೆ ಸ್ಟಾರ್ಟಿಂಗ್ ನಾವು ಟು ಹೋಮ್. 1.5 hour ಆಗುತ್ತೆ. 9,000 ಸ್ಟೆಪ್ಸ್ ಆಗಿದೆ. ಫಸ್ಟ್
ಇಂಟ್ರೆಸ್ಟ್ ಇದ್ದಾನೆ, ಅವನ ಜೊತೆ ನಾವು ಕೂಡ ಬೇಗ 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 ಹೋಗ್ತಿದ್ದೀವಿ. ಥಾರ್ ಬೇಬಿ ಲೆಟ್ಸ್ ಗೋ, ಕಮ್ ಲೆಟ್ಸ್ ಗೋ. ಯಾರಿಗೆಲ್ಲ ಟ್ರೆಕ್ನಲ್ಲಿ ಇಂಟ್ರೆಸ್ಟ್ ಇದೆ ಜೈನ ಕಾಂಟ್ಯಾಕ್ಟ್ ಮಾಡಿ, ಡೀಟೇಲ್ಸ್ ಶೇರ್ ಮಾಡಿರ್ತೀನಿ. ನಮಗೆ 3 hours ತೊಗೊಂಡು ಟ್ರೆಕ್ನ ಕಂಪ್ಲೀಟ್ ಮಾಡೋದಕ್ಕೆ. ಆ್ಯಂಡ್ ದೆನ್ ಆಲ್ಮೋಸ್ಟ್ 12,500 ಸ್ಟೆಪ್ಸ್ನ ನಾವು ಕಂಪ್ಲೀಟ್ ಮಾಡಿದ್ವಿ. ಸೊ ಬೆಳಗ್ಗೆ ಹೊತ್ತು ಅರ್ಲಿ ಮಾರ್ನಿಂಗ್ ಆ ಚಳಿನಲ್ಲಿ ನೇಚರ್ ಮಧ್ಯ ನಡ್ಕೊಂಡು ಹೋಗೋ ಫೀಲೇ ಬೇರೆ. ಸೊ ಯಾರೆಲ್ಲ ನೇಚರ್ನ ಇಷ್ಟಪಡ್ತೀರೋ ಡೆಫಿನೆಟ್ಲಿ ಈ ವಿಡಿಯೋ ಅವ್ರಿಗೆ ಇಷ್ಟ ಆಗುತ್ತೆ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರೆಲ್ಲ ನನ್ನ ಚಾನಲ್ ಫಸ್ಟ್ ಟೈಮ್ ನೋಡ್ತಿದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.